एव्रीवन वेलकम बैक टू माय यूट्यूब चैनल एल्लरू हेगिदीरा एल्लरू चेन्नागिदीनि अन्कोता इदीनि सो नानु स्वल्प समर कलेक्षन अंत हेळि स्वल्प कुर्ता मत्ते चिराग स्वल्प लाइक ई शेकेक तुंबा चेन्नागागुत्ते अंत स्वल्प बट्टे एल्ल तगोंडिदीनि सो नानु तोरिस्तीनि याव बट्टे एल्ल तगोंडिदीनि अंत हेळि लाइक समर कलेक्षन अंत हेळि तुंबा शेके अंत हेळि स्वल्प सिंपल आगि तगोंडिदीनि ई सल इल्लि नोडबहुदु नीवु इदु पिंक कलर कुर्ता तुंबा चेन्नागिदे लाइट वेट आमेल फुल स्लीव्स को गोल्डन कलर डिजाइन हार्ट हार्ट आमेल थ्रेड वर्क को लाइक देवस्थान के हब्ब के लाइक सिंपल हब्ब के तुम चेना का आमेल राउंड नेक को नोड़बू आमेल गोल्डन कलर बीड्स को तुम चेना वा रानी पिंक कलर आमेल साइड कट को नोड़बू तुम चेना क्वालिटी तुम चाहिए कॉटन तुम चेना का प्राइस बंदू मोस्टली 499 आमेल एल साइज तक नानु तुम चाहिए आमेल अदे ता सेम क्वालिटी इन कलर तक लाइक नेवी ब्लू नो तुम चाहिए फुल स्लीव्स मत फोल्ड बटन बटन हाक वाइट कलर डिजाइन आमेल सेम अदे तरह फ्रंट बीच को राउंड नेक सेम प्राइस 499 आमेल साइड कट को नोड़बू तुम चेना क्वालिटी तुम चाहिए इवंतु शके बटे हाक कॉटन तुम चेना का आमेल इन तक ना आक्चुअली नोड़बू इन फुल स्लीव्स तुम चाहिए नोड़ राउंड नेक राउंड डिजाइन फुल थ्रेड वर्क तुम चाहिए आमेल टई मे एर नॉट इन थ्रेड को आमेल इतना काल कड़े स्वल्प नेटेड को नेट मेले डिसन नोड़बू तुम चाहिए क्वालिटी तुम चाहिए नेवी ब्लू अल लाइक पर्पल तर अन्सते कलर तुम चाहिए क्वालिटी तुम चाहिए इतम सैज़ल तक एम सैज़ करेक्ट आगते आमेल प्राइस बंदू 699 नन के तुम चाहिए इदंतु नन फेवरेट लाइक तुम इष्ट आगे आक्चुअली सल वेर मीन ड्रेस नानू फुल स्लीव्स को आमेले हाफ के थ्रेड वर्क को फ्लवर्स नोड़बू नहीं तुम चाहिए क्वालिटी तुम चाहिए नं आक्चुअली लास्ट टाइम मद्वे होगी आ टाइम वेर मे नानु सो इतना तुम चाहिए वाइट कलर फुल डिजाइन फुल थ्रेड वर्क जो पैंट बंद आमेल काल कड़े और वर्क थ्रेड वर्क सेम इधर प्राइस बंदू नन के 799 आक्चुअली आलिया कट तक इवंतु आलिया कट अंदर फुल ट्रेंडिंग आगे लास्ट टाइम आलिया कट हाकी नोड़बू वीडियोसे नन फेवरेट ड्रेस आगे ईर फुल को ब्लू कलर इंदमूर कलर इतना बट इे कलर तुम इष्ट आक्चुअली ब्लू कलर तुम चाहिए वाइट लेगिंग्स ट्राई मे तुम चेना का आमेल स्वल्प चिरागेल बटे तक तोर्तनी ये तक सो नानु लास्ट टाइम हुबली हादसा ईजी बैली स्वल्प बटे तक ये तक तोर्तनी सो इत शार्ट कुर्ता तक नानु इत तुम चाहिए क्वालिटी तुम चाहिए इतना फ्रिल कलर कलर तुम चेना का नोड़बू नहीं इधर प्राइस बंदू 499 तुम चाहिए क्वालिटी तुम चाहिए आक्चुअली इजी बैली तुम चेना बटे सकते ना हुबली हर अल जाती तक बटे आम
ಆಮೇಲೆ ಇಲ್ಲೊಂದು ನಾಟ್ ಕೊಟ್ಟಿದ್ದಾರೆ ಅವರು ಈ ಥರ ಕಟ್ಕೊಳ್ಳೋಕ್ಕೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಜೀನ್ಸ್ ತೊಗೊಂಡೆ, ಇವಾಗಂತೂ ಡೆಲಿವರಿ ಆದಮೇಲೆ ಜೀನ್ಸ್ ತೊಗೊಂಡಿದ್ದೆ ಇಲ್ಲ, ಬಟ್ ಇದೇ ಫಸ್ಟ್ ಟೈಮ್ ನಾನು ಡೆಲಿವರಿ ಆದಮೇಲೆ ಜೀನ್ಸ್ ತೊಗೊಂಡಿದ್ದು. ಇದು ಜಾಸ್ತಿ ಟೈಟು ಆಗಲ್ಲ ಅಂತೇಳಿ ತೊಗೊಂಡೆ. ಈ ಥರ ಎಲ್ಲ ಕೆಳಗೆ ಯೂಸ್ ಯೂಸ್ ಇದೆ, ಬ್ಯಾಗಿ ಜೀನ್ಸ್ ತೊಗೊಂಡೆ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು 32 ಸೈಜ್ ತೊಗೊಂಡೆ ನಾನು. ಇದ್ರ ಪ್ರೈಸ್ ಬಂದುಬಿಟ್ಟು 899. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ. ಇವಾಗಂತೂ ಇದೇ ಥರ ಪ್ಯಾಂಟ್ ಎಲ್ಲ ಟ್ರೆಂಡಿಂಗ್ ಆಗ್ಬಿಟ್ಟಿದ್ದಾವೆ. ಆಮೇಲೆ ಈ ಕೆಳಗೆ ಏನು ಕೊಟ್ಟಿದ್ದಾರೆ, ಈಗ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಶಾರ್ಟ್ಸ್ ತೊಗೊಂಡಿರ್ತಾರೆ, ಇದು ಕಾಟನ್ ತುಂಬ ಚೆನ್ನಾಗಿದೆ. ಚಿರಾಗಂತ ಹೇಳಿ ಸ್ವಲ್ಪ ಸಮ್ಮರ್ ಕಲೆಕ್ಷನ್ ಅಂತ ಸ್ವಲ್ಪ ಡ್ರೆಸ್ ಎಲ್ಲ ತೊಗೊಂಡೆ, ಅವನಿಗೆ ಶೆಕೆ ಆಗಬಾರ್ದು ಅಂತ ಹೇಳಿ. ತುಂಬ ಚೆನ್ನಾಗಿದೆ ಇದು, ಒಂದು ಲೈಟ್ ವೇಟ್ ಅಲ್ಲ, ಮಕ್ಕಳಿಗೆ ಇದೇ ಥರ ಬಟ್ಟೆ ಹಾಕಬೇಕು, ಕಾಟನ್ ತುಂಬ ಚೆನ್ನಾಗಿರುತ್ತೆ. ಇದು ಆರೆಂಜ್ ಕಲರ್, ಇದಂತೂ ಅವನಿಗೆ ಲೈಕ್ ಸಖತ್ತಾಗಿ ಕಾಣುತ್ತೆ ಅಂತ ತೊಗೊಂಡೆ. ಇದರಲ್ಲ ಬ್ಲೂ ಕಲರ್ ಇದು ಇದೆ, ಡಿಸೈನ್ ಇದೆ. ವೈಟ್ ಕಲರ್ ಒಂದು ತೊಗೊಂಡೆ, ಬ್ಲೂ ಕಲರ್ ಒಂದು ತೊಗೊಂಡೆ. ಈ ಥರ ಎಲ್ಲ ಇದ್ದರೆ ಅವನಿಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಕಾಣ್ತೈತೆ ಆ್ಯಕ್ಚುಲಿ. ಅದೇ ಆಮೇಲೆ ಒಂದೇ ಒಂದು ಈ ಥರ ಅವನಿಗೆ ಶಾರ್ಟ್ ಇದು ತೊಗೊಂಡೆ, ಆಲ್ಮೋಸ್ಟ್ ಇದು, ಬಟ್ ಇದಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡೆ ಇದು. ಮತ್ತು ಚಿರಾಗ ನೆಕ್ಸ್ಟ್ ಲೈಕ್ ನೆಕ್ಸ್ಟ್ ವೀಕ್ ಅವೊಂದು ಮುಡಿ ಕೊಡೋ ಶಾಸ್ತ್ರ ಐತಿ. ಸೊ ಅದಕ್ಕಂತ ಹೇಳಿ ಸ್ವಲ್ಪ ಫಸ್ಟ್ ಟ್ರೈಂದನೂ ಒಂದು ಬಟ್ಟೆ ತರಿಸಿದ್ದೆ ನಾನು, ಆನ್ಲೈನಾಗೆ ತರಿಸಿದ್ದೆ. ಈಗ ನೋಡ್ಬೋದು ಇದು ತುಂಬ ಚೆನ್ನಾಗಿದೆ. ಬೇಬಿ ಅದು ಪ್ರಾಡಕ್ಟ್ ಅಂತೂ ಭಾಳ ಇಷ್ಟ ಆಗ್ಬಿಟ್ಟಿತ್ತು ನನಗಂತೂ. ಸೊ ಜಾಸ್ತಿ ಅವನಿಗೆ ಫಸ್ಟ್ ಟ್ರೈನೇ ಪ್ರಿಫರ್ ಮಾಡೋದು. ಬೇಬಿಯಾಗಿ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಇದು, ಬೇಬಿ ಮಕ್ಕಳಿಗೆಲ್ಲ. ಇದು ಆ್ಯಕ್ಚುಲಿ ಟ್ರೆಡಿಷ್ನಲ್ ಡ್ರೆಸ್ಸೇ ತರಿಸಿದ್ದೆ ನಾನು. ಇಲ್ಲಿ ನೋಡ್ಬೋದು ನೀವು ಈ ಥರ ಫುಲ್ ಇದು ಕೊಟ್ಟಿದ್ದಾರೆ, ಕಾಟನ್ ತುಂಬ ಚೆನ್ನಾಗಿದೆ. ಈ ಥರ ಕಟ್ಟಕ್ಕೆ ಕೊಟ್ಟಿದ್ದಾರೆ, ಲೈಕ್ ಸ್ವಲ್ಪ ಸೈಜ್ ಏನಾದ್ರು ಇದು ಆದರೆ ಹಿಡಿಸ್ಕೋಬೇಕು ನಾವು. ಮೋಸ್ಟ್ ಅವ್ನಿಗೆ ಯೂಸ್ ಆಗುತ್ತೆ ಅನ್ನೋ ಅನ್ಕೋತೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಆಮೇಲೆ ಇದಕ್ಕೊಂದು ಧೋತಿ ಕೊಟ್ಟಿದ್ದಾರೆ ವೈಟ್ ಕಲರು, ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ನನಗೆ ಲೈಕ್ 1499 ಬಿತ್ತು ನಂಗೆ. ಆ್ಯಕ್ಚುಲಿ ಇದು ಆನ್ಲೈನ್ ಪ್ರೈಸಾಗಿ ನನಗೆ 1200 ಏನೋ ಸಿಕ್ತು. ಸೈಜ್ ಬಂದು 12-18 ಮಂತ್ಸ್ ಇದೆ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ. ಆಮೇಲೆ ನಾನು ಒಂದು ಸೀರೆ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ. ಈ ಥರ ಎಲ್ಲ ಇದಕ್ಕೆ ನನಗೆ ಸ್ಟಿಚಿಂಗ್ ಮಾಡ್ಸೋಕ್ಕೆ, ಬ್ಲೌಸ್ ಸ್ಟಿಚಿಂಗ್ ಮಾಡ್ಸೋಕ್ಕೆ ಟೈಮ್ ಇಲ್ಲ ಅಂತೇಳಿ ಇದಕ್ಕೆ ಒಂದೇ ಲೈಕ್ ರೆಡಿಮೇಡೇ ಬ್ಲೌಸ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು, ಬಟ್ ಸೀರೆನೇ ಉಡಕ್ಕೆ ಬರಲ್ಲ ನನಗೆ. ಟ್ರೈ ಮಾಡ್ತಿದ್ದೀನಿ. ಬ್ಲೂ ಕಲರ್, ನನಗೆ ಈ ಥರ ಡಾರ್ಕ್ ಕಲರ್ಸ್ ತುಂಬ ಚೆನ್ನಾಗಿ ಲೈಕ್ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ, ನಂಗೆ ಭಾಳ ಇಷ್ಟ ಆಯಿತು ಆ್ಯಕ್ಚುಲಿ. ಸೀರೆ ನೋಡಿಕೊಳ್ಳೇ ತುಂಬ ಇಷ್ಟ ಆಯಿತು. ಇದೇ ಇದು ಪಿಂಕ್ ಕಲರ್ ಈ ಥರ ಒಂದು ಬ್ಲೌಸ್ ತೊಗೊಂಡಿದ್ದೀನಿ, ತೋರಿಸ್ತೀನಿ ಯಾವುದಂತ ಹೇಳಿ. ನಮಗೆ ರೆಡಿಮೇಡ್ ಅಷ್ಟು ಪರ್ಫೆಕ್ಟಾಗಿ ಕಲರ್ ಸಿಗಲ್ಲ, ಬಟ್ ನಾನು ಈ ಕಲರ್ ತೊಗೊಂಡಿದ್ದೀನಿ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ, ಸ್ವಲ್ಪ ಗ್ರ್ಯಾಂಡ್ ಇದೆ ಅಂತ ಹೇಳಿ. ನಾನು ಸ್ಟಿಚಿಂಗ್ ಮಾಡ್ಸೋಕ್ಕೂ ಲೈಕ್ ಟೈಮ್ ಇಲ್ಲ ಅಂಥೇಳಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ. ಇದ್ರ ಪ್ರೈಸ್ ಬಂದುಬಿಟ್ಟು ನನಗೆ 995 ಬಿತ್ತು. ತುಂಬ ಚೆನ್ನಾಗಿದೆ, ಲೈಕ್ ಇರಲಿ ಬಿಡು ಅಂತ ತೊಗೊಂಡೆ ನಾನು. ಸೊ ನಿಮಗೆ ಯಾವೆಲ್ಲ ಬಟ್ಟೆ ಎಲ್ಲ ಇಷ್ಟ ಆಗಿದ್ದಾವೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಅ ಗುಡ್ ಡೇ. ಬಾಯ್.